ओम शांति। मुरली का तारीख है 20-10-2020। मुरली दिनांक 20-10-2020। मीठे बच्चे तुम हो, स्पिरिचुअल रूहानी इनकॉग्निटो सैल्वेशन आर्मी। तुम्हें सारी दुनिया को सैल्वेज करना है, डूबे हुए बेड़े को पार लगाना है। मधुर मक्कले नीवु आत्मिक सेनेयवरागिद्दीरा, आत्मिक गुप्त रक्षणा दलद योधरु नीवागिद्दीरा। ನೀವೀಗ ಇಡೀ ವಿಶ್ವದ ರಕ್ಷಣೆಯನ್ನು ಮಾಡಬೇಕು, ಮುಳುಗಿರುವ ನೌಕೆಯನ್ನು ಪಾರು ಮಾಡಬೇಕು. ಪ್ರಶ್ನೆ, ಸಂಗಮ್ ಪರ್ ಬಾಪ್ ಕೌನ್ ಸಿ ಯೂನಿವರ್ಸಿಟಿ ಕೋಲ್ತೇ ಹೇ ಜೋ ಸಾರೇ ಕಲ್ಪ ಮೇ ನಹಿ ಹೋತಿ. ಪ್ರಶ್ನೆ, ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಯಾವ ವಿಶ್ವವಿದ್ಯಾಲಯವನ್ನು ತೆರೆಯುತ್ತಾರೆ? ಅಂತಹ ವಿಶ್ವವಿದ್ಯಾಲಯವನ್ನು ಇಡೀ ಕಲ್ಪದಲ್ಲಿ ಯಾರೂ ತೆರೆಯಲು ಸಾಧ್ಯ ಇಲ್ಲ. ಉತ್ತರ, ರಾಜಾಯಿ ಪ್ರಾಪ್ತ್ ಕರ್ನೆ ಕೆಲಿಯೆ ಪಡ್ನೆ ಕಿ ಗಾಡ್ ಫಾದರ್ಲಿ ಯೂನಿವರ್ಸಿಟಿ वहाँ कॉलेज संगम पर बाप ही कोलते है. उत्तर, राज्य पदवियन्नु पड़ेदुकोल्लुवुदक्कोस्कर शिक्षणवन्नु ओदुव परमात्म तंदेय विश्वविद्यालय अथवा कॉलेज संगम युगदल्ली परमात्म तंदे तेरेयुत्तारे. ऐसी यूनिवर्सिटी सारे कल्पमे नही होती. इंतह विश्वविद्यालय इडी कल्पदल्ली एंदू इरलु साध्य इल्ल. इस यूनिवर्सिटी में पढ़ाई पढ़कर तुम डबल सिरताज राजाओं का राजा बनते हो. ಈ ವಿಶ್ವವಿದ್ಯಾಲಯದಲ್ಲಿ ನೀವು ಶಿಕ್ಷಣವನ್ನು ಓದಿ ಡಬ್ಬಲ್ ಕಿರೀಟದಾರಿ ರಾಜರಿಗೆ ರಾಜರಾಗುತ್ತೀರಾ. ಓಂ ಶಾಂತಿ. ಮೀಠೆ ಮೀಠೆ ರೂಹಾನಿ ಬಚ್ಚೋ ಸೇ ಪಹಲೆ ಪಹಲೆ ಬಾಬಾ ಪೂಛತೆ ಹೇ ಯಹಾಂ ಆಕರ್ ಜಬ್ ಬೈಠತೆ ಹೋ ತೋ ಅಪ್ನೆ ಕೋ ಆತ್ಮಾ ಸಮಜ್ ಬಾಪ್ ಕೋ ಯಾದ್ ಕರ್ತೆ ಹೋ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಮೊಟ್ಟ ಮೊದಲು ತಂದೆ ಕೇಳುತ್ತಾರೆ, ಯಾವಾಗ ನೀವು ಇಲ್ಲಿ ಬಂದು ಕುಳಿತುಕೊಳ್ಳುತ್ತೀರೋ ಆಗ ಮೊದಲು ಸ್ವಯಂನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡುತ್ತೀರಾ ತಾನೆ. ಕ್ಯೂಂಕಿ ಯಹ ತುಮಕೋ ಕೋಯಿ ದಂದಾದೌರಿ ಮಿತ್ರ ಸಂಬಂಧಿ ಆದಿ ಬಿ ನಯಿ ಹೇ. ಏಕೆಂದರೆ ಮಧುಬನದಲ್ಲಿ ನಿಮಗೆ ಯಾವುದೇ ಪ್ರಕಾರದ ಉದ್ಯೋಗ ವ್ಯವಹಾರದ ಕೆಲಸ ಇಲ್ಲ, ಇಲ್ಲಿ ಮಿತ್ರ ಸಂಬಂಧಿಗಳೂ ಕೂಡ ಇಲ್ಲ. ತುಮ್ ಯಹ ವಿಚಾರ್ ಕರ್ಕೆ ಆತೆ ಹೋಗಿ ಹಮ್ ಬೇಹದ್ ಕೆ ಬಾಪ್ ಸೆ ಮಿಲ್ನೆ ಜಾತೆ ಹೇ. ನೀವು ಇಲ್ಲಿಗೆ ವಿಚಾರವನ್ನು ಮಾಡಿಕೊಂಡು ಬರುತ್ತೀರಾ, ನಾವು ಬೇಹದ್ದಿನ ತಂದೆಯ ಜೊತೆ ಮಿಲನವನ್ನು ಮಾಡುವುದಕ್ಕೋಸ್ಕರ ಹೋಗುತ್ತೇವೆ ಎಂದು. ಕೌನ್ ಕಹತೆ ಹೇ ಈ ಮಾತನ್ನು ಯಾರು ಹೇಳುತ್ತಾರೆ? ಆತ್ಮ ಶರೀರ್ ದ್ವಾರ ಬೋಲ್ತಿ ಹೇ, ಆತ್ಮವೇ ಶರೀರದ ಮೂಲಕ ಮಾತನಾಡುತ್ತದೆ. ಪಾರಲೌಕಿಕ್ ಬಾಪ್ ನೇ ಯಾ ಶರೀರ್ ಉದಾರ್ ಪರ್ ಲಿಯಾ ಹೇ ಇನ್ಸೆ ಸಮಜಾತೆ ಹೇ. ಪಾರಲೌಕಿಕ ತಂದೆ ಈ ಬ್ರಹ್ಮಾ ತಂದೆಯ ಶರೀರವನ್ನು ಲೋನ್ ಆಗಿ ತೆಗೆದುಕೊಂಡಿದ್ದಾರೆ. ಈ ಶರೀರದ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಯಹ ಏಕ ಹೀ ಬಾರ್ ಹೋತಾ ಹೇ ಜೋ ಬೇಹದ್ ಕಾ ಬಾಪ್ ಆಕರ್ ಸಿಕ್ಲಾತೆ ಹೇ. ಕಲ್ಪದಲ್ಲಿ ಒಂದು ಬಾರಿ ಮಾತ್ರ ಬೇಹದ್ದಿನ ತಂದೆ ಬಂದು ಶಿಕ್ಷಣವನ್ನು ಕಲಿಸುತ್ತಾರೆ. ಅಪ್ನೇ ಕೋ ಆತ್ಮ ಸಮಜ್ ಬಾಪ್ ಕೋ ಯಾದ್ ಕರ್ನೆ ಸಿ ತುಮಾರಾ ಬೇಡಾ ಪಾರ್ ಹೋಗ. ಹರಿಯೇಕ್ ಕಾ ಬೇಡಾ ಡೂಬಾ ಹುವಾ ಹೇ ಜೋ ಜಿತ್ನಾ ಪುರುಷಾರ್ಥ ಕರೆಂಗೆ ಉತ್ನಾ ಬೇಡಾ ಪಾರ್ ಹೋಗ. ಪ್ರತಿಯೊಬ್ಬರ ನೌಕೆ ಮುಳುಗಿ ಬಿಟ್ಟಿದೆ. ಯಾರು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಅಷ್ಟು ನಿಮ್ಮ ನೌಕೆ ಪಾರಾಗುತ್ತದೆ. ಗಾತೆ ಹೇನ ಹೇ ಮಾಂಜಿ ನಯ್ಯಾ ಮೇರಿ ಪಾರ್ ಲಗಾವ್ ಗಾಯನವನ್ನು ಮಾಡುತ್ತಾರೆ ತಾನೆ. ಹೇ ಅಂಬಿಕ ನನ್ನ ನೌಕೆಯನ್ನು ಪಾರು ಮಾಡು ಎಂದು. ವಾಸ್ತವಮೆ ಹರಿಯೇಕ್ಕು ಅಪ್ನೇ ಪುರುಷಾರ್ಥ ಸೇ ಪಾರ್ ಜಾನಾ ಹೇ. ವಾಸ್ತವದಲ್ಲಿ ಪ್ರತಿಯೊಬ್ಬರು ತಮ್ಮ ಪುರುಷಾರ್ಥದ ಆಧಾರದಿಂದ ಪಾರಾಗಿ ಹೋಗಬೇಕು. ಜೈಸೆ ತೈರ್ನಾ ಸಿಕ್ಲಾತೆ ಹೇ ತೋ ಫಿರ್ ಸೀಖ್ ಜಾತೆ ಹೇ ತೋ ಆಪೇ ಹಿ ತೈರ್ತೆ ಹೇ. ಹೇಗೆ ಈಜುವುದನ್ನು ಕಲಿಸುತ್ತಾರೆ, ಈಜುವುದನ್ನು ಕಲಿತ ನಂತರ ತಮ್ಮಷ್ಟಕ್ಕೆ ತಾವೇ ಈಜುತ್ತಾರೆ. ವಾ ಸಬ್ ಹೇ ಜಿಸ್ಮಾನಿ ಬಾತೆ ಅದೆಲ್ಲ ಶಾರೀರಿಕ ಮಾತಾಗಿದೆ. ಯಾ ಹೇ ರುಹಾನಿ ಬಾತೆ ಇದು ಆತ್ಮಿಕ ಮಾತಾಗಿದೆ. ತುಮ್ ಜಾನ್ತೆ ಹೋ ಆತ್ಮ ಅಭಿ ಕಿಚಡೇಕೆ ದುಬನ್ ಮೇ ಫಸ್ ಗಯಿ ಹೇ. ನಿಮಗೆ ಗೊತ್ತಿದೆ ಈಗ ಆತ್ಮರಾದ ನಾವು ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇವೆ. ಇಸ್ಪರ್ ಹಿರಣ್ ಕಾಬಿ ಮಿಸಾಲ್ ದೇತೆ ಹೇ ಇದರ ಬಗ್ಗೆ ಜಿಂಕೆಯ ಉದಾಹರಣೆಯನ್ನು ಕೂಡ ನೀಡುತ್ತಾರೆ. ಪಾನಿ ಸಮಜ್ ಜಾತೆ ಹೇ ಪರಂತು ವಾ ಹೋತಿ ಹೇ ಕಿಚಡಾ ತೋ ಉಸ್ಮೇ ಫಸ್ ಪಡ್ತೆ ಹೇ. ನೀರು ಎಂದು ತಿಳಿದುಕೊಂಡು ಜಿಂಕೆಗಳು ಹೋಗುತ್ತದೆ, ಆದರೆ ಅಲ್ಲಿ ನೀರಿರುವುದಿಲ್ಲ, ಕೆಸರಿರುತ್ತದೆ. ಆ ಕೆಸರಿನಲ್ಲಿ ಜಿಂಕೆಗಳು ಸಿಕ್ಕಿ ಹಾಕಿಕೊಳ್ಳುತ್ತದೆ. ಕಬಿ ಕಬಿ ಸ್ಟೀಮರ್ಸ್ ಮೋಟರೆ ಆದಿ ಬಿ ಕಿಚಡೆ ಮೇ ಫಸ್ ಪಡ್ತಿ ಹೇ. ಕೆಲವೊಮ್ಮೆ ಕೆಲವೊಮ್ಮೆ ಹಡಗುಗಳು ಗಾಡಿಗಳು ಕೂಡ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಫಿರ್ ಉನ್ಕು ಸ್ಯಾಲ್ವೇಜ್ ಕರ್ತೆ ಹೇ ನಂತರ ಆ ಹಡಗನ್ನು ಆ ಗಾಡಿಯನ್ನು ವಾಹನವನ್ನು ರಕ್ಷಣೆ ಮಾಡುತ್ತಾರೆ. ವಾ ಸಬ್ ಹೇ ಸ್ಯಾಲ್ವೇಶನ್ ಆರ್ಮಿ ಆ ರೀತಿ ರಕ್ಷಣೆ ಮಾಡುವಂತವರು ರಕ್ಷಣಾ ದಳದ ಯೋಧರಾಗಿದ್ದಾರೆ. ತುಮ್ ಹೋ ರುಹಾನಿ ನೀವು ಆತ್ಮಿಕ ಯೋಧರಾಗಿದ್ದೀರಾ.
तुम जानते हो सब माया के दुबन में बहुत फंसे हुए हैं। इनको माया का दुबन कहा जाता है। निमगे गोत्तिदे एल्लरू माये केसरिनली बहळष्टु सिक्कि हाकिकोंडिद्दारे। इदक्के माये केसरु एंदु करेयलागुत्तदे। बाप आकर समझाते हैं, इनसे तुम कैसे निकल सकते हो? परमात्म तंदे बंदु तिळिसुत्तिद्दारे, ई केसरिनिंद नीवु हेगे मुक्त आगबहुदु एंदु। वा साल्वेश करते हैं, उसमें मदद चाहिए। आदमी को आदमी की ಜಗತ್ತಿನಲ್ಲಿ ರಕ್ಷಣೆಯನ್ನು ಮಾಡುತ್ತಾರೆ. ಅಲ್ಲಿ ರಕ್ಷಣೆಯನ್ನು ಮಾಡಲು ಒಬ್ಬ ವ್ಯಕ್ತಿಗೆ ಇನ್ನೊಬ್ಬ ವ್ಯಕ್ತಿಯ ಸಹಯೋಗದ ಅವಶ್ಯಕತೆ ಇರುತ್ತದೆ. ಯಹಾ ತೋ ಫಿರ್ ಆತ್ಮಾ ಜಾಕರ್ ದುಬನ್ ಮೇ ಫಸಿ ಹೇ. ಇಲ್ಲಿ ಆತ್ಮ ಹೋಗಿ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದೆ. ಬಾಪ್ ರಾಸ್ತಾ ಬತಾತೆ ಹೇ, ಇನ್ಸೆ ತುಮ್ ಕೈಸೆ ನಿಕಲ್ ಸಕ್ತೆ ಹೋ. ಪರಮಾತ್ಮ ತಂದೆ, ಈ ಕೆಸರಿನಿಂದ ನೀವು ಹೇಗೆ ಮುಕ್ತ ಆಗಬಹುದು ಎಂದು ನಿಮಗೆ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಫಿರ್ ದೂಸ್ರೆ ಕೋ ಭಿ ರಾಸ್ತಾ ಬತಾ ಸಕ್ತೆ ಹೋ. ನೀವು ಕೆಸರಿನಿಂದ ಮುಕ್ತ ಆದ ನಂತರ ಅನ್ಯರಿಗೂ ಕೂಡ ಕೆಸರಿನಿಂದ ಮುಕ್ತ ಆಗುವ ಮಾರ್ಗವನ್ನು ತೋರಿಸಬಹುದು. ಅಪ್ನೇಕೋ ಔರ್ ದೂಸರೇಕೋ ರಾಸ್ತಾ ಬತಾನಾ ಹೇ ಕಿ ತುಮಾರಿ ನಯ್ಯಾ ಇಸ್ ವಿಷಯ ಸಾಗರ್ ಸೆ ಕ್ಷೀರ ಸಾಗರ್ ಮೇ ಕೈಸೆ ಜಾಯ್. ನಮ್ಮ ನೌಕೆ ವಿಷದ ಸಾಗರದಿಂದ ಕ್ಷೀರ ಸಾಗರಕ್ಕೆ ಹೇಗೆ ಹೋಗುವುದು ಎಂದು ಸ್ವಯಂಗೂ ಮಾರ್ಗವನ್ನು ತೋರಿಸಿಕೊಳ್ಳಬೇಕು, ಅನ್ಯರಿಗೂ ಮಾರ್ಗವನ್ನು ತೋರಿಸಬೇಕು. ಸತ್ಯುಗೋ ಕಹತೆ ಹೇ ಕ್ಷೀರ ಸಾಗರ್ ಅರ್ಥಾತ್ ಸುಖ ಸಾಗರ್. ಸತ್ಯುಗಕ್ಕೆ ಕ್ಷೀರ ಸಾಗರ ಅಂದರೆ ಸುಖದ ಸಾಗರ ಎಂದು ಕರೆಯುತ್ತಾರೆ. ಯಾ ಹೇ ದುಃಖ ಕಾ ಸಾಗರ್, ಇದು ದುಃಖದ ಸಾಗರ ಆಗಿದೆ. ರಾವಣ್ ದುಃಖಕ್ಕೆ ಸಾಗರ್ ಮೇ ಡುಬೋತೆ ಹೇ, ರಾವಣ ದುಃಖದ ಸಾಗರದಲ್ಲಿ ಮುಳುಗಿಸುತ್ತಾನೆ. ಬಾಪ್ ಆಕರ್ ಸುಖಕ್ಕೆ ಸಾಗರ್ ಮೇ ಲೇ ಜಾತೆ ಹೇ, ಪರಮಾತ್ಮ ತಂದೆ ಬಂದು ಸುಖದ ಸಾಗರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ತುಮ್ಕು ರುಹಾನಿ ಸ್ಯಾಲ್ವೇಶನ್ ಆರ್ಮಿ ಕಹ ಜಾತಾ ಹೇ, ನಿಮಗೆ ಆತ್ಮಿಕ ರಕ್ಷಣಾ ದಳದ ಯೋಧರು ಎಂದು ಕರೆಯಲಾಗುತ್ತದೆ. ತುಮ್ ಶ್ರೀಮತ್ ಪರ್ ಸಬ್ಕೋ ರಾಸ್ತಾ ಬತಾತೆ ಹೋ, ನೀವು ಶ್ರೀಮತದಂತೆ ನಡೆದು ಎಲ್ಲರಿಗೂ ಮಾರ್ಗವನ್ನು ತೋರಿಸುತ್ತೀರ. ಹರಿಯೇಕೋ ಸಂಜಾತೆ ಹೋ, ದೋ ಬಾಪ್ ಹೇ ಏಕ್ ಹತ್ ಕಾ ದೂಸ್ರಾ ಬೇಹತ್ ಕಾ, ಪ್ರತಿಯೊಬ್ಬರಿಗೂ ತಿಳಿಸುತ್ತೀರ. ಇಬ್ಬರು ತಂದೆ ಇದ್ದಾರೆ, ಒಬ್ಬರು ಹದ್ದಿನ ತಂದೆ, ಇನ್ನೊಬ್ಬರು ಬೇಹದ್ದಿನ ತಂದೆ. ಲೌಕಿಕ್ ಬಾಪ್ ಹೋತೆ ಹುಯೇ ಬಿ ಸಬ್ ಪಾರಲೌಕಿಕ್ ಬಾಪ್ ಕೋ ಯಾದ್ ಕರ್ತೆ ಹೇ, ಪರಂತು ಉನ್ಕೋ ಜಾನ್ತೆ ಬಿಲ್ಕುಲ್ ನಹಿ. ಲೌಕಿಕ ತಂದೆ ಇದ್ದರೂ ಕೂಡ ಎಲ್ಲರೂ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ, ಆದರೆ ಆ ಪಾರಲೌಕಿಕ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬಾಬಾ ಕೋಯಿ ಗ್ಲಾನಿ ನಹಿ ಕರ್ತೆ ಹೇ, ಪರಂತು ಡ್ರಾಮಾ ಕಾ ರಾಸ್ ಸಮಜಾತೆ ಹೇ. ಪರಮಾತ್ಮ ತಂದೆ ಮಕ್ಕಳ ನಿಂದನೆಯನ್ನು ಮಾಡುತ್ತಿಲ್ಲ, ಆದರೆ ನಾಟಕದ ರಹಸ್ಯವನ್ನು ತಿಳಿಸುತ್ತಾರೆ. ಯಾಬಿ ಸಂಜಾನೆ ಕೇಳಿಯೇ ಹಿ ಕಹತ್ತೆ ಹೇಕಿ ಇಸ್ ಸಮಯ ಸಬಿ ಮನುಷ್ಯ ಮಾತ್ರ ಪಾಂಚ್ ವಿಕಾರೋ ರೂಪಿ ದಲ್ದಲ್ ಮೇ ಫಸೆ ಹುಯೇ ಅಸುರಿ ಸಂಪ್ರದಾಯ ಹೇ. ತಂದೆ ಮಕ್ಕಳಿಗೆ ತಿಳಿಸುವುದಕ್ಕೋಸ್ಕರ ಹೇಳುತ್ತಾರೆ, ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಪಂಚ ವಿಕಾರ ಅನ್ನುವ ಕೊಳಕಿನಲ್ಲಿ ಸಿಕ್ಕಿ ಹಾಕಿಕೊಂಡಿರುವ ಅಸುರಿ ಸಂಪ್ರದಾಯದವರಾಗಿದ್ದಾರೆ. ದೈವಿ ಸಂಪ್ರದಾಯಕ್ಕೂ ಅಸುರಿ ಸಂಪ್ರದಾಯ ಜಾಕರ್ ನಮನ್ ಕರ್ತೆ ಹೇ. ದೈವಿ ಸಂಪ್ರದಾಯದ ಆತ್ಮರಿಗೆ ಅಸುರಿ ಸಂಪ್ರದಾಯದವರು ಹೋಗಿ ನಮಸ್ಕಾರವನ್ನು ಮಾಡುತ್ತಾರೆ. ಕ್ಯೂಂಕಿ ವಾ ಸಂಪೂರ್ಣ ನಿರ್ವಿಕಾರಿ ಹೇ, ಏಕೆಂದರೆ ದೇವತೆಗಳು ಸಂಪೂರ್ಣ ನಿರ್ವಿಕಾರಿ ಆಗಿದ್ದಾರೆ. ಸನ್ಯಾಸಿಯೊಂಕೋ ನಮನ್ ಕರ್ತೆ ಹೇ ವಾಬಿ ಗರ್ಬಾರ್ ಚೋಡ್ಕರ್ ಜಾತೆ ಹೇ. ಸನ್ಯಾಸಿಗಳಿಗೆ ಎಲ್ಲರೂ ನಮಸ್ಕಾರವನ್ನು ಮಾಡುತ್ತಾರೆ, ಏಕೆಂದರೆ ಸನ್ಯಾಸಿಗಳು ಮನೆಯನ್ನು ತ್ಯಾಗ ಮಾಡಿ ಕಾಡಿಗೆ ಹೋಗಿರುತ್ತಾರೆ. ಪವಿತ್ರ ರಹತೆ ಹೇ, ಸನ್ಯಾಸಿಗಳು ಪವಿತ್ರರಾಗಿ ಇರುತ್ತಾರೆ. ಇನ್ ಸನ್ಯಾಸಿಯು ಅವ್ರ ದೇವತಾವೊಮ್ಮೆ ರಾತ್ರಿನ್ಕ ಫರಕ್ ಹೇ. ಸನ್ಯಾಸಿಗಳಿಗೂ ಮತ್ತು ದೇವತೆಗಳಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ದೇವತಾವೊಂಕಾತು ಜನ್ಮ ಹಿ ಯೋಗ ಬಲ್ಸೆ ಹೋತಾ ಹೇ, ದೇವತೆಗಳು ಯೋಗದ ಶಕ್ತಿಯಿಂದ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಇನ್ ಬಾತೋಂಕು ಕೋಯಿ ಜಾನ್ತೆ ನಹಿ, ಈ ಮಾತಿನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಸಬ್ ಕಹತೆ ಹೇ ಈಶ್ವರ್ ಕಿ ಗತ್ಮತ್ ನ್ಯಾರಿ, ಈಶ್ವರ್ ಕಾ ಅಂತ ನಹಿ ಪಾಸಕ್ತೆ, ಎಲ್ಲರೂ ಹೇಳುತ್ತಾರೆ ಈಶ್ವರನ ಗತಿ ಮತ್ತು ಮತ ಭಿನ್ನವಾಗಿದೆ ಎಂದು. ಈಶ್ವರನ ಅಂತ್ಯವನ್ನು ಹುಡುಕಲು ಹೋದರೆ ಸಾಧ್ಯ ಇಲ್ಲ ಎಂದು ಹೇಳುತ್ತಾರೆ. ಸಿರ್ಫ್ ಈಶ್ವರ್ ವಾ ಭಗವಾನ್ ಕಹನೆ ಸೆ ಇತ್ನಾ ಲವ್ ನಹಿ ಆತಾ ಹೇ, ಕೇವಲ ಈಶ್ವರ ಅಥವಾ ಭಗವಂತ ಎಂದು ಹೇಳಿದರೆ ಅಷ್ಟೊಂದು ಪ್ರೀತಿಯ ಅನುಭವ ಆಗುವುದಿಲ್ಲ. ಸಬ್ಸೆ ಅಚ್ಚಾ ಅಕ್ಷರ್ ಹೇ ಬಾಪ್, ಎಲ್ಲದಕ್ಕಿಂತ ಒಳ್ಳೆಯ ಶಬ್ದ ಅಂದರೆ ಬಾಬಾ ಅನ್ನುವ ಶಬ್ದ, ತಂದೆ ಅನ್ನುವ ಶಬ್ದ. ಮನುಷ್ಯ ಬೇಹತ್ಗೆ ಬಾಪ್ ಕೋ ನಹಿ ಜಾನ್ತೆ ತು ಜೈಸೆ ಆರ್ಫನ್ ಹೇ, ಮನುಷ್ಯರಿಗೆ ಬೇಹತ್ತಿನ ತಂದೆಯ ಬಗ್ಗೆ ಗೊತ್ತಿಲ್ಲ. ಅಂದ ಮೇಲೆ ಎಲ್ಲರೂ ಅನಾಥರಾಗಿದ್ದಾರೆ. ಮ್ಯಾಗಸಿನ್ ಮೇ ಬಿ ನಿಕಾಲ, ಮನುಷ್ಯ ಕ್ಯಾ ಕಹತೆ ಅವ್ರ ಭಗವಾನ್ ಕ್ಯಾ ಕಹತೆ ಹೇ.
ಮ್ಯಾಗಜಿನ್ ಅಲ್ಲೂ ಪ್ರಿಂಟ್ ಮಾಡಿಸಲಾಯಿತು. ಮನುಷ್ಯರು ಏನನ್ನು ಹೇಳುತ್ತಾರೆ ಮತ್ತು ಭಗವಂತ ಏನನ್ನು ಹೇಳುತ್ತಾರೆ ಎಂದು ಬಾಪ್ ಕೋಯಿ ಗಾಲಿ ನಹಿ ದೇತೆ ಹೈ ಬಚ್ಚೋ ಕೋ ಸಮಜಾತೆ ಹೈ ಕ್ಯೂಂಕಿ ಬಾಪ್ ತೋ ಸಬ್ಕೋ ಜಾನ್ತೆ ಹೈ ನಾ. ಪರಮಾತ್ಮ ತಂದೆ ಮಕ್ಕಳಿಗೆ ನಿಂದನೆಯನ್ನು ಮಾಡುವುದಿಲ್ಲ, ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಏಕೆಂದರೆ ತಂದೆಗೆ ಎಲ್ಲಾ ಮಾತಿನ ಬಗ್ಗೆ ಗೊತ್ತಿದೆ. ಸಮಜಾನೆ ಕೆಲಿಯೇ ಕಹತೆ ಹೈ ಇನ್ಮೇ ಅಸುರಿ ಗುಣ ಹೈ ಆಪಸ್ ಮೇ ಲಡತೆ ರಹತೆ ಹೈ. ತಂದೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಹೇಳುತ್ತಾರೆ. ಇಂಥವರಲ್ಲಿ ಇಂತಹ ಅಸುರಿ ಗುಣ ಇದೆ, ಆದ್ದರಿಂದ ಪರಸ್ಪರ ಜಗಳ ಆಡುತ್ತಿರುತ್ತಾರೆ, ಹೊಡೆದಾಡುತ್ತಿರುತ್ತಾರೆ ಎಂದು ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುವುದಕ್ಕೋಸ್ಕರ ತಂದೆ ಹೇಳುತ್ತಾರೆ. ನಿಮ್ಮಲ್ಲಿ ಇಂತಹ ಅಸುರಿ ಗುಣ ಇದೆ, ಆದ್ದರಿಂದ ನೀವು ಪರಸ್ಪರ ಜಗಳ ಆಡುತ್ತೀರಾ ಎಂದು. ಯಹಾ ತು ಲಡ್ನೆ ಕಿ ದರ್ಕಾರ್ ನಹಿ ಹೈ, ಇಲ್ಲಿ ನೀವು ಜಗಳವನ್ನು ಆಡುವ ಅವಶ್ಯಕತೆ ಇಲ್ಲ. ವಾಹೆ ಕೌರವ್ ಅರ್ಥಾತ್ ಅಸುರಿ ಸಂಪ್ರದಾಯ, ಜಗತ್ತಿನಲ್ಲಿ ಇರುವಂತವರು ಕೌರವರಾಗಿದ್ದಾರೆ. ಕೌರವರು ಅಂದರೆ ಅಸುರಿ ಸಂಪ್ರದಾಯದವರು. ಯಾಹೆ ದೈವಿ ಸಂಪ್ರದಾಯ, ದೇವತೆಗಳು ದೈವಿ ಸಂಪ್ರದಾಯದವರಾಗಿದ್ದಾರೆ. ಬಾಪ್ ಸಂಜಾತೆ ಹೈ ಮನುಷ್ಯ ಮನುಷ್ಯಕ್ಕೂ ಮುಕ್ತಿ ವಾ ಜೀವನ್ ಮುಕ್ತಿ ಕೇಳಿ ರಾಜ್ಯೋಗ ಸಿಕ್ಲಾಯ ಯಾ ಹೋ ನಹಿ ಸತ್ತ. ತಂದೆ ತಿಳಿಸುತ್ತಾರೆ, ಮನುಷ್ಯರು ಮನುಷ್ಯರಿಗೆ ಮುಕ್ತಿ ಅಥವಾ ಜೀವನ್ ಮುಕ್ತಿಯನ್ನು ನೀಡುವುದಕ್ಕೋಸ್ಕರ ರಾಜ್ಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಈ ಸಮಯ ಬಾಪ್ ಹಿ ತುಮ್ ಬಚ್ಚೋಂಕೋ ಸಿಕ್ಲಾರಯೇ ಹೈ, ಈ ಸಮಯದಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ರಾಜ್ಯೋಗದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ದೇಹ ಅಭಿಮಾನ್ ದೇಹಿ ಅಭಿಮಾನ್ ಮೇ ಫರಕ್ ದೇಖೋ ಕಿತ್ನಾ ಹೈ, ದೇಹಾಭಿಮಾನ ಮತ್ತು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಎಷ್ಟು ಅಂತರ ಇದೆ ನೋಡಿ. ದೇಹ ಅಭಿಮಾನ್ ಸೆ ತುಮ್ ಗಿರ್ತೆ ಆಯೇ ಹೋ, ದೇಹಾಭಿಮಾನಕ್ಕೆ ವಶ ಆಗಿ ನೀವು ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಬಾಪ್ ಏಕ ಹಿ ಬಾರ್ ಆಕರ್ ತುಮ್ಕು ದೇಹಿ ಅಭಿಮಾನಿ ಬನಾತೆ ಹೈ, ಪರಮಾತ್ಮ ತಂದೆ ಒಂದು ಬಾರಿ ಮಾತ್ರ ಬಂದು ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಐಸೆ ನಹಿ ಕಿ ತುಮ್ ಸತ್ಯುಗ್ ಮೇ ದೇಹ ಸೆ ಸಂಬಂಧ ನಹಿ ರಕ್ಕೆಂಗೆ, ಸತ್ಯುಗದಲ್ಲಿ ನೀವು ದೇಹದ ಜೊತೆಗೆ ಸಂಬಂಧವನ್ನು ಇಟ್ಟುಕೊಳ್ಳುವುದಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ವಹ ಯಾ ಜ್ಞಾನ್ ನಹಿ ರಹತಾ ಹೈ ಕಿ ಮೇ ಆತ್ಮ ಪರಂ ಪಿತಾ ಪರಮಾತ್ಮಾ ಕಿ ಸಂತಾನ್ ಹು, ಸತ್ಯುಗದಲ್ಲಿ ಆತ್ಮನಾದ ನಾನು ಪರಂಪಿತಾ ಪರಮಾತ್ಮ ತಂದೆಗೆ ಸಂತಾನನಾಗಿದ್ದೇನೆ ಅನ್ನುವ ಜ್ಞಾನ ಇರುವುದಿಲ್ಲ. ಯಾ ಜ್ಞಾನ್ ಅಭಿಹಿ ತುಮ್ಕೋ ಮಿಲ್ತಾ ಹೈ ಜೋ ಪ್ರಾಯಲೋಪ್ ಹೋ ಜಾತಾ ಹೈ, ಈ ಜ್ಞಾನ ಈಗ ನಿಮಗೆ ಸಿಗುತ್ತದೆ, ನಂತರ ಈ ಜ್ಞಾನ ಪ್ರಾಯಲೋಪ ಆಗುತ್ತದೆ. ತುಮ್ ಹಿ ಶ್ರೀಮತ್ ಪರ್ ಚಲ್ ಪ್ರಾಲಬ್ಧ ಪಾತೆ ಹೋ, ನೀವೇ ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆದು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಬಾಪ್ ಆತೆ ಹಿ ಹೈ ರಾಜ್ಯೋಗ ಸಿಕ್ಲಾನೆ, ಪರಮಾತ್ಮ ತಂದೆ ಬರುವುದೇ ರಾಜ್ಯೋಗವನ್ನು ಕಲಿಸಲು. ಐಸಿ ಪಡಾಯಿ ಔರ್ ಕೋಯಿ ಹೋತಿ ನಹಿ, ಇಂತಹ ಶಿಕ್ಷಣ ಬೇರೆ ಎಲ್ಲೂ ಸಿಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಎಲ್ಲೂ ಕೂಡ ಇಂತಹ ಶಿಕ್ಷಣವನ್ನು ಯಾರೂ ಓದಿಸಲು ಸಾಧ್ಯ ಇಲ್ಲ. ಡಬಲ್ ಸಿರ್ತಾಜ್ ರಾಜಾಯಿ ಸತ್ಯುಗ್ ಮೇ ಹೋತೆ ಹೈ ಫಿರ್ ಸಿಂಗಲ್ ತಾಜ್ ವಾಲೋ ಕಿ ರಾಜಾಯಿ ಭೀ ಹೈ ಅಭಿ ವಾ ರಾಜಾಯಿ ನಹಿ ರಹಿ ಹೈ ಪ್ರಜಾ ಕಾ ಪ್ರಜಾ ಪರ್ ರಾಜ್ಯ ಹೈ. ಡಬ್ಬಲ್ ಕಿರೀಟಧಾರಿ ರಾಜರು ಸತ್ಯುಗದಲ್ಲಿ ಇರುತ್ತಾರೆ, ನಂತರ ಸಿಂಗಲ್ ಕಿರೀಟಧಾರಿಗಳ ರಾಜ್ಯ ನಡೆಯುತ್ತದೆ. ಈಗಂತೂ ಯಾವ ರಾಜ್ಯವೂ ಇಲ್ಲ, ಪ್ರಜೆಗಳ ಮೇಲೆ ಪ್ರಜೆಗಳ ರಾಜ್ಯ ನಡೆಯುತ್ತಾ ಇದೆ. ತುಮ್ ಬಚ್ಚೆ ಅಭಿ ರಾಜಾಯಿ ಕೆಲಿಯೇ ಪಡ್ತೆ ಹೋ, ಇಸ್ಕೋ ಗಾಡ್ ಫಾದರ್ಲಿ ಯೂನಿವರ್ಸಿಟಿ ಕಹ ಜಾತಾ ಹೈ, ಈಗ ಮಕ್ಕಳಾದ ನೀವು ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣವನ್ನು ಓದುತ್ತಿದ್ದೀರಾ. ಇದಕ್ಕೆ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ತುಮಾರಾ ನಾಮ್ ಬಿ ಲಿಖಾ ಹುವಾ ಹೈ, ನಿಮ್ಮ ಹೆಸರನ್ನು ಕೂಡ ಬರೆಯಲಾಗಿದೆ. ಓ ಲೋಕ್ ಬಲ್ ನಾಮ್ ರಕ್ತೆ ಹೈ ಗೀತಾ ಪಾಠಶಾಲಾ, ಜಗತ್ತಿನ ಜನ ಗೀತಾ ಪಾಠಶಾಲೆ ಎಂದು ಹೆಸರನ್ನು ಇಡುತ್ತಾರೆ. ಪಡಾತೆ ಕೌನ್ ಹೈ, ಯಾರು ಶಿಕ್ಷಣವನ್ನು ಓದಿಸುತ್ತಾರೆ. ಶ್ರೀಕೃಷ್ಣ ಭಗವಾನ್ ವಾಚ್ ಕಹದೆಂಗೆ, ಆ ಗೀತಾ ಪಾಠಶಾಲೆಯಲ್ಲಿ ಶ್ರೀಕೃಷ್ಣ ಭಗವಾನ್ ವಾಚ್ ಎಂದು ಹೇಳುತ್ತಾರೆ. ಅಬ್ ಕೃಷ್ಣ ತೋ ಪಡಾನಾ ಸಕೆ, ಈಗ ಕೃಷ್ಣ ಓದಿಸಲು ಸಾಧ್ಯ ಇಲ್ಲ. ಕೃಷ್ಣ ತೋ ಖುದ್ ಪಾಠಶಾಲಾ ಮೇ ಪಡ್ನೆ ಜಾತೆ ಹೈ, ಕೃಷ್ಣ ಸ್ವಯಂ ಪಾಠಶಾಲೆಗೆ ಶಿಕ್ಷಣವನ್ನು ಓದಲು ಹೋಗುತ್ತಾರೆ. ಪ್ರಿನ್ಸ್ ಪ್ರಿನ್ಸೆಸ್ ಕೈಸೆ ಸ್ಕೂಲ್ ಮೇ ಜಾತೆ ಹೈ, ವಹಾ ಕಿ ಭಾಷಾ ಹಿ ದೂಸ್ರಿ ಹೈ, ರಾಜಕುಮಾರ ರಾಜಕುಮಾರಿ ಶಿಕ್ಷಣವನ್ನು ಓದಲು ಹೇಗೆ ಶಾಲೆಗೆ ಹೋಗುತ್ತಾರೆ. ಸತ್ಯುಗದಲ್ಲಿ ಭಾಷೆಯೇ ಬೇರೆ ಇರುತ್ತದೆ. ಐಸೆ ಬಿ ನಹಿ ಕಿ ಸಂಸ್ಕೃತ್ ಮೇ ಗೀತಾ ಗಾಯಿ ಹೈ, ಸಂಸ್ಕೃತದಲ್ಲಿ ಗೀತೆಯನ್ನು ನುಡಿಸಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಯಹಾ ತು ಅನೇಕ ಭಾಷಾಯೇ ಹೈ, ಇಲ್ಲಿ ಅನೇಕ ಪ್ರಕಾರದ ಭಾಷೆ ಇದೆ. ಜೋ ಜೈಸಾ ರಾಜಾ ಹೋತಾ ಹೈ ವಾ ಅಪ್ನಿ ಭಾಷಾ ಚಲಾತೆ ಹೈ, ಯಾವ ಭಾಷೆಯನ್ನು ಮಾತನಾಡುವ ರಾಜರಿರುತ್ತಾರೋ ಅವರು ತಮ್ಮ ಭಾಷೆಯನ್ನೇ ಅಧಿಕಾರದಲ್ಲಿ ತರುತ್ತಾರೆ, ಅದೇ ಭಾಷೆಯನ್ನೇ ಎಲ್ಲರೂ ಮಾತನಾಡುವಂತೆ ಮಾಡುತ್ತಾರೆ. ಸಂಸ್ಕೃತ ಭಾಷಾ ಕೋಯಿ ರಾಜಾ ಉಂಕಿ ನಯಿ, ಸಂಸ್ಕೃತ ಭಾಷೆ ರಾಜರು ಮಾತನಾಡುವ ಭಾಷೆ ಅಲ್ಲ. ಬಾಬಾ ಕೋಯಿ ಸಂಸ್ಕೃತ ನಹಿ ಸಿಕ್ಲಾತೆ, ಪರಮಾತ್ಮ ತಂದೆ ಇಲ್ಲಿ ನಮಗೆ ಸಂಸ್ಕೃತವನ್ನು ಕಲಿಸುತ್ತಿಲ್ಲ. ಬಾಬಾ ತು ರಾಜ್ಯೋಗ ಸಿಕ್ಲಾತೆ ಸತ್ಯುಕ್ಕೆಲಿ, ಪರಮಾತ್ಮ ತಂದೆ
ಸತ್ಯುಗಕ್ಕೋಸ್ಕರ ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಬಾಪ್ ಕಹತೆ ಹೇ ಕಾಮ ಮಹಾಶತ್ರು ಹೇ ಇನ್ ಪರ್ ಜೀತ್ ಪಹನು. ಪರಮಾತ್ಮ ತಂದೆ ಹೇಳುತ್ತಾರೆ, ಕಾಮ ಮಹಾಶತ್ರು ಆಗಿದೆ, ಇದರ ಮೇಲೆ ವಿಜಯವನ್ನು ಪಡೆದುಕೊಳ್ಳಿ. ಪ್ರತಿಜ್ಞಾ ಕರಾತೆ ಹೇ ಯಹಾ ಜೋ ಬಿ ಆತೆ ಹೇ ಉನ್ಸೆ ಪ್ರತಿಜ್ಞಾ ಕರಾಯಿ ಜಾತಿ ಹೇ. ಪ್ರತಿಜ್ಞೆಯನ್ನು ಮಾಡಿಸಲಾಗುತ್ತದೆ. ಇಲ್ಲಿ ಯಾರೆಲ್ಲ ಬರುತ್ತಾರೋ ಅವರ ಮೂಲಕ ಪರಮಾತ್ಮ ತಂದೆ ಪ್ರತಿಜ್ಞೆಯನ್ನು ಮಾಡಿಸುತ್ತಾರೆ. ಕಾಮ್ ಪರ್ ಜೀತ್ ಪಾನೆ ಸೆ ತುಮ್ ಜಗಜ್ಜೀತ್ ಬನೆಂಗೆ. ಯಾಹೆ ಮುಖ್ಯ ವಿಕಾರ್, ಕಾಮ ವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದರಿಂದ ನೀವು ಜಗಜ್ಜೀತರಾಗುತ್ತೀರಾ. ಕಾಮ ವಿಕಾರವೇ ಮುಖ್ಯ ವಿಕಾರ ಆಗಿದೆ. ಯಾ ಹಿಂಸಾ ದ್ವಾಪರ್ ಸೆ ಚಲಿ ಆತಿ ಹೇ, ಈ ಹಿಂಸೆ ದ್ವಾಪರ ಯುಗದಿಂದ ನಡೆಯುತ್ತಾ ಬಂದಿದೆ. ಜಿಸ್ಸೆ ವಾಮ ಮಾರ್ಗ ಶುರು ಹುವ, ದ್ವಾಪರ ಯುಗದಿಂದ ವಾಮ ಮಾರ್ಗ ಪ್ರಾರಂಭ ಆಗಿದೆ. ದೇವತಾಯೆ ಕೈಸೆ ವಾಮ ಮಾರ್ಗ ಮೇ ಜಾತೆ ಹೇ ಉನ್ಕಾ ಬಿ ಮಂದಿರ್ ಹೇ, ದೇವತೆಗಳು ಹೇಗೆ ವಾಮ ಮಾರ್ಗಕ್ಕೆ ಹೋಗುತ್ತಾರೆ, ದೇವತೆಗಳ ಮಂದಿರ ಕೂಡ ಇದೆ. ವಹಾ ಬಹು ಚೀಚಿ ಚಿತ್ರ ಬನಾಯೇ ಹೇ, ಮಂದಿರದಲ್ಲಿ ಬಹಳಷ್ಟು ಕೊಳಕಾದ ದೇವತೆಯ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಬಾಕಿ ವಾಮ ಮಾರ್ಗ ಮೇ ಕಬ್ ಗಯೇ ಉಸ್ಕಿ ತಿಥಿ ತಾರೀಖೋ ಹೈ ನಹಿ, ಇನ್ನು ವಾಮ ಮಾರ್ಗಕ್ಕೆ ಯಾವಾಗ ಹೋದರು ಅನ್ನುವ ಮಾತಿನ ತಿಥಿ ತಾರೀಖಂತೂ ಇಲ್ಲ. ಸಿದ್ಧು ಹೋತಾ ಹೇ ಕಾಮ ಚಿತಾಪರ್ ಬೈಟ್ನೆ ಸೆ ಕಾಲೇ ಬಂತೆ ಹೇ, ಕಾಮ ಚಿತೆ ಮೇಲೆ ಕುಳಿತುಕೊಳ್ಳುವುದರಿಂದ ಕಪ್ಪಾಗುತ್ತಾರೆ ಅನ್ನುವುದು ಸಿದ್ಧ ಆಗುತ್ತದೆ. ಪರಂತು ನಾಮ ರೂಪ್ತು ಬದಲ್ ಜಾತಾ ಹೇನ, ಪ್ರತಿ ಜನ್ಮದಲ್ಲೂ ಹೆಸರು ರೂಪ ಅಂತೂ ಬದಲಾಗುತ್ತದೆ ತಾನೆ. ಕಾಮ ಚಿತಾಪರ್ ಚಡ್ನೆ ಸೆ ಐರನ್ ಏಜ್ಡ್ ಬಂದ್ ಪಡ್ತೆ ಹೇ, ಕಾಮ ಚಿತೆ ಮೇಲೆ ಕುಳಿತುಕೊಳ್ಳುವುದರಿಂದ ಕಬ್ಬಿಣದ ಯುಗದವರಾಗಿ ಬಿಡುತ್ತಾರೆ. ಅಭೀತು ಪಾಂಚ್ ತತ್ವ ಬಿ ತಮೋ ಪ್ರಧಾನ ಹೇನ, ಇಸಿಲಿಯೇ ಶರೀರ್ ಬಿ ಐಸೆ ತಮೋ ಪ್ರಧಾನ ಬಂತೆ ಹೇ. ಈಗ ಪಂಚ ತತ್ವ ಕೂಡ ತಮೋ ಪ್ರಧಾನ ಆಗಿದೆ, ಆದ್ದರಿಂದ ಶರೀರ ಕೂಡ ತಮೋ ಪ್ರಧಾನ ತತ್ವದಿಂದಲೇ ತಯಾರಾಗುತ್ತದೆ. ಜನ್ಮ ಸೇಹಿ ಕೊಯಿ ಕೈಸೆ ಕೊಯಿ ಕೈಸೆ ಹೋ ಪಡ್ತೆ ಹೇ, ಜನ್ಮವನ್ನು ಪಡೆದುಕೊಂಡ ತಕ್ಷಣ ಕೆಲವರು ಒಂದು ರೀತಿ ಇರುತ್ತಾರೆ, ಇನ್ನು ಕೆಲವರು ಇನ್ನೊಂದು ರೀತಿ ಇರುತ್ತಾರೆ. ವಹಾತು ಏಕದಂ ಸುಂದರ್ ಶರೀರ್ ಹೋತಾ ಹೇ, ಸತ್ಯುಗದಲ್ಲಿ ಸಂಪೂರ್ಣ ಸುಂದರ ಶರೀರ ಇರುತ್ತದೆ. ಅಭಿ ತಮೋ ಪ್ರಧಾನ ಹೋನೇಕೆ ಕಾರಣ ಶರೀರ್ ಬಿ ಐಸೆ ಹೇ, ಇಲ್ಲಿ ಆತ್ಮರು ತಮೋ ಪ್ರಧಾನ ಆಗಿರುವ ಕಾರಣ ಶರೀರ ಕೂಡ ತಮೋ ಪ್ರಧಾನ ಆಗಿದೆ. ಮನುಷ್ಯ ಈಶ್ವರ್ ಪ್ರಭು ಆದಿ ಭಿನ್ನ ಭಿನ್ನ ನಾಮೋಸೆ ಯಾತ್ ಕರ್ತೆ ಹೇ, ಪರಂತು ಉನ್ ವಿಚಾರೋಂಕೋ ಪತಾ ನಯಿ ಹೇ. ಮನುಷ್ಯರು ಈಶ್ವರ ಪ್ರಭು ಅನ್ನುವ ಭಿನ್ನ ಭಿನ್ನ ಹೆಸರಿನಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ, ಆದರೆ ಪಾಪ ಅವರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಆತ್ಮ ಅಪ್ನೇ ಬಾಪ್ಕೋ ಯಾತ್ ಕರ್ತಿ ಹೇ, ಹೇ ಬಾಬಾ ಆಕರ್ ಶಾಂತಿ ದೋ, ಆತ್ಮ ತನ್ನ ತಂದೆಯನ್ನು ನೆನಪು ಮಾಡುತ್ತದೆ, ಹೇ ಬಾಬಾ ಬಂದು ನಮಗೆ ಶಾಂತಿಯನ್ನು ನೀಡಿ ಎಂದು. ಯಹಾತು ಕರ್ಮೇಂದ್ರಿಯೋ ಸೆ ಪಾರ್ಟ್ ಬಜಾರಯೇ ಹೇ, ತೋ ಶಾಂತಿ ಕೈಸೆ ಮಿಲೇಗಿ, ಇಲ್ಲಿ ನೀವು ಕರ್ಮೇಂದ್ರಿಯದ ಮೂಲಕ ಪಾತ್ರವನ್ನು ಅಭಿನಯ ಮಾಡುತ್ತಿದ್ದೀರಾ, ಅಂದ ಮೇಲೆ ಶಾಂತಿ ಸಿಗಲು ಹೇಗೆ ಸಾಧ್ಯ. ವಿಶ್ವಮೇ ಶಾಂತಿ ತಿ ಜಪ್ಕಿ ಇನ್ ಲಕ್ಷ್ಮೀ ನಾರಾಯಣ ರಾಜ್ಯತ, ಯಾವಾಗ ಲಕ್ಷ್ಮೀ ನಾರಾಯಣರ ರಾಜ್ಯ ಇತ್ತು ಆಗ ವಿಶ್ವದಲ್ಲಿ ಶಾಂತಿ ಇತ್ತು. ಪರಂತು ಲಾಖೋ ವರ್ಷ ಕಲ್ಪ ಕಿ ಆಯು ಕಹದಿ ಹೇ, ತೋ ಮನುಷ್ಯ ಬಿಚಾರೆ ಕೈಸೆ ಸಮಜೆಂಗೆ, ಕಲ್ಪದ ಆಯಸ್ಸು ಲಕ್ಷಾಂತರ ವರ್ಷ ಎಂದು ಹೇಳಿಬಿಟ್ಟಿದ್ದಾರೆ, ಪಾಪ ಜನರಿಗೆ ಹೇಗೆ ಗೊತ್ತಾಗುವುದು. ಜಬ್ ಇನ್ಕ ದೇವತಾಂಕ ರಾಜ್ಯ ತಾತು ಏಕ್ ರಾಜ್ಯ ಏಕ್ ಧರ್ಮತ ಔರ್ ಕೋಯಿ ಕಂಡುಮೆ ಐಸೆ ನಹಿ ಕಹತೆ ಕಿ ಏಕ್ ಧರ್ಮ ಏಕ್ ರಾಜ್ಯ ಹೋ, ಯಾವಾಗ ಈ ದೇವತೆಗಳ ರಾಜ್ಯ ಇತ್ತು ಆಗ ಒಂದೇ ರಾಜ್ಯ ಒಂದೇ ಧರ್ಮ ಇತ್ತು. ಬೇರೆ ಯಾವ ದೇಶದಲ್ಲೂ ಕೂಡ ಒಂದೇ ರಾಜ್ಯ ಒಂದೇ ಧರ್ಮ ಇರಬೇಕು ಎಂದು ಹೇಳುವುದಿಲ್ಲ. ಯಹ ಆತ್ಮ ಮಾಂಗ್ತಿ ಹೇ ಏಕ್ ರಾಜ್ಯ ಹೋ, ಇಲ್ಲಿ ಆತ್ಮ ಬಯಸುತ್ತದೆ ಒಂದೇ ರಾಜ್ಯ ಇರಬೇಕು ಎಂದು. ತುಮಾರಿ ಆತ್ಮ ಜಾಂತಿ ಹೇ ಅಭಂ ಏಕ್ ರಾಜ್ಯ ಸ್ಥಾಪನ್ ಕರ್ರಯೇ ಹೇ, ಈಗ ಆತ್ಮರಾದ ನಿಮಗೆ ಗೊತ್ತಿದೆ ನಾವೀಗ ಒಂದು ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ವಹ ಸಾರೆ ವಿಶ್ವಕ್ಕೆ ಮಾಲಿಕ್ ಹಂ ರಹೆಂಗೆ, ಸತ್ಯುಗದಲ್ಲಿ ಇಡೀ ವಿಶ್ವಕ್ಕೆ ನಾವು ಮಾಲೀಕರಾಗಿ ಇರುತ್ತೇವೆ. ಬಾಪ್ ಹಮ್ಕು ಸಬ್ ಕುಚ್ ದೇ ದೇತೆ ಹೇ, ಪರಮಾತ್ಮ ತಂದೆ ನಮಗೆ ಸರ್ವಸ್ವವನ್ನು ನೀಡುತ್ತಾರೆ. ಕೋಯಿ ಬಿ ಹಂಸೆ ರಾಜಾಯಿ ಚೀನ್ ನಹಿ ಸಕ್ತೆ, ಯಾರೂ ಕೂಡ ನಮ್ಮಿಂದ ರಾಜ್ಯವನ್ನು ಕಿತ್ತುಕೊಳ್ಳಲು ಸಾಧ್ಯ ಇಲ್ಲ. ಹಂ ಸಾರೇ ವಿಶ್ವಕ್ಕೆ ಮಾಲಿಕ್ ಬನ್ ಜಾತೆ ಹೇ, ನಾವು ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತೇವೆ. ವಿಶ್ವ ಮೇ ಕೊಯ್ ಸೂಕ್ಷ್ಮ ವತನ್ ಮೂಲವತನ್ ನಹಿ ಆತ, ವಿಶ್ವ ಅಂದರೆ ವಿಶ್ವದಲ್ಲಿ ಸೂಕ್ಷ್ಮವತನ ಮೂಲವತನ ಇರುವುದಿಲ್ಲ. ಯಾ ಸೃಷ್ಟಿ ಕಾ ಚಕ್ರ ಯಹಾ ಹಿ ಫಿರ್ತಾ ರಹತಾ ಹೇ, ಈ ಸೃಷ್ಟಿಯ ನಾಟಕ ಚಕ್ರ ಈ ಜಗತ್ತಿನಲ್ಲೇ ತಿರುಗುತ್ತಿರುತ್ತದೆ. ಇಸ್ಕೋ ಬಾಪ್ ಜೋ ರಚಯಿತಾ ಹೇ ವಹಿ ಜಾನ್ತೆ ಹೇ, ಐಸೆ ನಹಿ ಕಿ ರಚನಾ ರಚತೆ ಹೇ. ಈ ನಾಟಕದ ಚಕ್ರದ ಬಗ್ಗೆ ಪರಮಾತ್ಮ ತಂದೆಗೆ ಮಾತ್ರ ಗೊತ್ತು. ಪರಮಾತ್ಮ ತಂದೆ ಸ್ವಯಂ ರಚಯಿತ ಆಗಿದ್ದಾರೆ, ಅವರಿಗೆ ಈ ನಾಟಕದ ಚಕ್ರ ಹೇಗೆ ತಿರುಗುತ್ತದೆ ಅನ್ನುವುದು ಗೊತ್ತು. ಪರಮಾತ್ಮ ತಂದೆ ಈ ನಾಟಕವನ್ನು ರಚನೆ ಮಾಡುವುದಿಲ್ಲ. ಬಾಪ್ ಆತೆ ಹಿ ಹೇ ಸಂಗಂಪರ್
ಪುರಾಣಿ ದುನಿಯಾಸೆ ನಯಿ ದುನಿಯಾ ಬನಾನೆ ಪರಮಾತ್ಮ ತಂದೆ ಬರುವುದೇ ಸಂಗಮ ಯುಗದಲ್ಲಿ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡಲು ತಂದೆ ಬರುತ್ತಾರೆ ಹಳೆಯ ಜಗತ್ತನ್ನು ಪರಿವರ್ತನೆ ಮಾಡಿ ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ತಂದೆ ಬರುತ್ತಾರೆ ದೂರ್ ದೇಶಸೆ ಬಾಬಾ ಆಯಾ ಹುವಾ ಹೇ ತುಮ್ ಜಾನ್ತೆ ಹೋ ನಯಿ ದುನಿಯಾ ಹಮಾರೆ ಲಿಯೇ ಬನ್ ರಹಿ ಹೇ ದೂರ ದೇಶದಿಂದ ಪರಮಾತ್ಮ ತಂದೆ ಬಂದಿದ್ದಾರೆ ನಿಮಗೆ ಗೊತ್ತಿದೆ ಪರಮಾತ್ಮ ತಂದೆ ನಮಗೋಸ್ಕರ ಹೊಸ ಜಗತ್ತನ್ನು ನಿರ್ಮಾಣ ಮಾಡುತ್ತಿದ್ದಾರೆ ಬಾಬಾ ಹಮ್ ಆತ್ಮಾವಂ ಕಾ ಶೃಂಗಾರ ಕರಯೇ ಹೇ ಪರಮಾತ್ಮ ತಂದೆ ಆತ್ಮರಾದ ನಮ್ಮ ಶೃಂಗಾರವನ್ನು ಮಾಡುತ್ತಿದ್ದಾರೆ ಆತ್ಮಗಳ ಶೃಂಗಾರವನ್ನು ಮಾಡಲು ಬಾಬಾ ಬಂದಿದ್ದಾರೆ ಉನ್ಕೆ ಸಾಥ್ ಫಿರ್ ಶರೀರ್ ಕಾ ಭೀ ಶೃಂಗಾರ ಹೋ ಜಾತಾ ಹೇ ಆತ್ಮದ ಶೃಂಗಾರದ ಜೊತೆಗೆ ಶರೀರದ ಶೃಂಗಾರ ಕೂಡ ಆಗಿ ಬಿಡುತ್ತದೆ ಆತ್ಮ ಪವಿತ್ರ ಹೋನೆ ಸೇ ಫಿರ್ ಶರೀರ್ ಭೀ ಸತೋ ಪ್ರಧಾನ ಮಿಲೆಂಗೆ ಆತ್ಮ ಪವಿತ್ರ ಆದಾಗ ಸತೋ ಪ್ರಧಾನ ಶರೀರ ನಮಗೆ ಪ್ರಾಪ್ತಿಯಾಗುತ್ತದೆ ಸತೋ ಪ್ರಧಾನ ತತ್ವೋ ಸೇ ಶರೀರ್ ಬನೆಂಗೆ ಸತೋ ಪ್ರಧಾನ ತತ್ವದಿಂದ ಶರೀರದ ನಿರ್ಮಾಣ ಆಗುತ್ತದೆ ಇನ್ನೊಂಕಾ ಸತೋ ಪ್ರಧಾನ ಶರೀರ್ ಹೇ ನಾ ಇಸಿಲಿಯೆ ನ್ಯಾಚುರಲ್ ಬ್ಯೂಟಿ ರಹತಿ ಹೇ ದೇವತೆಗಳ ಶರೀರ ಸತೋ ಪ್ರಧಾನ ಶರೀರ ಆಗಿದೆ ಆದ್ದರಿಂದ ಸತ್ಯುಗದಲ್ಲಿ ಸ್ವಾಭಾವಿಕ ಸೌಂದರ್ಯ ಇರುತ್ತದೆ ಗಾಯಾಬಿ ಜಾತಾ ಹೇ ರಿಲಿಜಿಯನ್ ಈಸ್ ಮೈಟ್ ಗಾಯನ ಕೂಡ ಇದೆ ಧರ್ಮದಲ್ಲಿ ಶಕ್ತಿ ಇದೆ ಎಂದು ಅಬ್ ಮೈಟ್ ಮಿಲಿ ಕಹಾಸೆ ಈಗ ಶಕ್ತಿ ಎಲ್ಲಿಂದ ಸಿಕ್ಕಿತು ಏಕ ಹಿ ದೇವಿ ದೇವತಾಂಕಾ ರಿಲಿಜಿಯನ್ ಹೇ ಜಿಸ್ಸೆ ಮೈಟ್ ಮಿಲ್ತಿ ಹೇ ಕೇವಲ ದೇವಿ ದೇವತಾ ಧರ್ಮದಿಂದ ಎಲ್ಲರಿಗೂ ಶಕ್ತಿ ಸಿಗುತ್ತದೆ ಯಾ ದೇವತಾಯೇ ಹಿ ಸಾರೆ ವಿಶ್ವಕ್ಕೆ ಮಾಲಿಕ್ ಬಂತೆ ಹೇ ಔರ್ ಕೋಯಿ ವಿಶ್ವಕ್ಕೆ ಮಾಲಿಕ್ ನಹಿ ಬಂತೆ ದೇವತೆಗಳು ಇಡೀ ವಿಶ್ವಕ್ಕೆ ಮಾಲೀಕರಾಗುತ್ತಾರೆ ಬೇರೆ ಯಾರೂ ಕೂಡ ವಿಶ್ವಕ್ಕೆ ಮಾಲೀಕರಾಗುವುದಿಲ್ಲ ತುಮ್ಕು ಕಿತ್ನಿ ಮೈಟ್ ಮಿಲ್ತಿ ಹೇ ಈಗ ನಿಮಗೆ ಎಷ್ಟೊಂದು ಶಕ್ತಿ ಸಿಗುತ್ತಾ ಇದೆ ಲಿಖಾ ಹುವಾ ಭೀ ಹೇ ಆದಿ ಸನಾತನ್ ದೇವಿ ದೇವತಾ ಧರ್ಮಕ್ಕೆ ಸ್ಥಾಪನಾ ಶುಭಾಬ ಬ್ರಹ್ಮದ್ವಾರ ಕರ್ತೆ ಹೇ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಶಿವತಂದೆ ಬ್ರಹ್ಮತಂದೆಯ ಮೂಲಕ ಸ್ಥಾಪನೆಯನ್ನು ಮಾಡುತ್ತಾರೆ ಎಂದು ಬರೆಯಲಾಗಿದೆ ಯಾ ಬಾತೆ ದುನಿಯಾ ಮೇ ಕೋಯಿ ಜಾನ್ತೆ ತೋಡೆಯೇ ಹೇ ಈ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ ಬಾಪ್ ಕಹತೆ ಹೇ ಮೇ ಬ್ರಾಹ್ಮಣ ಕುಲ್ ಸ್ಥಾಪನ್ ಕರ್ತಾ ಹೂ ಫಿರ್ ಉನೋಂಕು ಸೂರ್ಯವಂಶಿ ಡಿನಾಸ್ಟಿ ಮೇ ಲೇ ಆತಾ ಹೂ ಪರಮಾತ್ಮ ತಂದೆ ಹೇಳುತ್ತಾರೆ ನಾನು ಬ್ರಾಹ್ಮಣ ಕುಲವನ್ನು ಸ್ಥಾಪನೆ ಮಾಡುತ್ತೇನೆ ನಂತರ ಬ್ರಾಹ್ಮಣ ಆತ್ಮರನ್ನೇ ಸೂರ್ಯವಂಶಿ ಮನೆತನಕ್ಕೆ ಕರೆದುಕೊಂಡು ಹೋಗುತ್ತೇನೆ ಜೋ ಅಚ್ಚಿ ರೀತಿ ಪಡ್ತೇ ಹೇ ವಾ ಪಾಸ್ ಹೋ ಸೂರ್ಯವಂಶಿ ಮೇ ಆತೆ ಹೇ ಯಾರು ಚೆನ್ನಾಗಿ ಶಿಕ್ಷಣವನ್ನು ಓದುತ್ತಾರೋ ಅವರು ಪಾಸ್ ಆಗಿ ಸೂರ್ಯವಂಶಿ ಮನೆತನದಲ್ಲಿ ಬರುತ್ತಾರೆ ಹೇ ಸಾರಿ ಜ್ಞಾನ್ ಕಿ ಬಾತೆ ಇದೆಲ್ಲ ಜ್ಞಾನದ ಮಾತಾಗಿದೆ ಉನೋನೆ ಫಿರ್ ಸ್ಥೂಲ್ ಬಾಣ್ ಹತಿಯಾರ್ ಆದಿ ದಿಕ್ಕಾಯೇ ಹೇ ಜಗತ್ತಿನ ಜನ ಪುನಃ ಸ್ಥೂಲ ಬಾಣ ಸ್ಥೂಲ ಆಯುಧಗಳನ್ನು ತೋರಿಸಿದ್ದಾರೆ ಬಾಣ್ ಚಲಾನಾಭಿ ಸಿಕಾತೆ ಹೇ ಬಾಣವನ್ನು ಹೊಡೆಯುವುದನ್ನು ಕೂಡ ಜಗತ್ತಿನಲ್ಲಿ ಕಲಿಸುತ್ತಾರೆ ಚೋಟೆ ಬಚ್ಚೋ ಕೋಬಿ ಬಂದೂಕ್ ಚಲಾನಾ ಸಿಕಾತೆ ಹೇ ಸಣ್ಣ ಮಕ್ಕಳಿಗೆ ಬಂದೂಕಿನಿಂದ ಗುಂಡನ್ನು ಹೊಡೆಯುವುದನ್ನು ಕಲಿಸುತ್ತಾರೆ ತುಮಾರಾ ಫಿರ್ ಹೇ ಯೋಗ ಬಾಣ್ ನಿಮ್ಮ ಬಾಣ ಯೋಗದ ಬಾಣ ಆಗಿದೆ ಬಾಪ್ ಕಹತೆ ಹೇ ಮಾಮೇಕಂ ಯಾತ್ ಕರೋಗೇತು ತುಮಾರೇ ವಿಕರ್ಮ ವಿನಾಶ್ ಹೊಂಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಹಿಂಸಾ ಕಿ ಕೋಯಿ ಬಾತ್ ನಹಿ ಇದರಲ್ಲಿ ಹಿಂಸೆಯ ಯಾವ ಮಾತು ಇಲ್ಲ ತುಮಾರಿ ಪಡಾಯಿ ಬಿ ಹೇ ಗುಪ್ತ ನಿಮ್ಮ ಶಿಕ್ಷಣ ಕೂಡ ಗುಪ್ತ ಆಗಿದೆ ತುಮ್ ಹೋ ಸ್ಪಿರಿಚುಯಲ್ ರುಹಾನಿ ಸ್ಯಾಲ್ವೇಶನ್ ಆರ್ಮಿ ನೀವು ಆಧ್ಯಾತ್ಮಿಕ ಯೋಧರು ಆತ್ಮಿಕ ರಕ್ಷಣಾ ಯೋಧರಾಗಿದ್ದೀರಾ ಯಾ ಕೋಯಿಕೋ ಮಾಲೂಮ್ ನಯಿ ಹೇ ಕಿ ರುಹಾನಿ ಆರ್ಮಿ ಕೈಸೆ ಹೋತಿ ಹೇ ಆತ್ಮಿಕ ಯೋಧರು ಹೇಗಿರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ ತುಮ್ ಹೋ ಇನ್ಕಾಗ್ನಿಟೋ ಸ್ಪಿರಿಚುಯಲ್ ರುಹಾನಿ ಸ್ಯಾಲ್ವೇಶನ್ ಆರ್ಮಿ ನೀವು ಗುಪ್ತ ಆತ್ಮಿಕ ರಕ್ಷಣಾ ಯೋಧರಾಗಿದ್ದೀರಾ ಸಾರಿ ದುನಿಯಾಕೋ ತುಮ್ ಸ್ಯಾಲ್ವೇಶ್ ಕರ್ತೆ ಹೋ ಇಡೀ ಜಗತ್ತನ್ನೇ ನೀವು ರಕ್ಷಣೆ ಮಾಡುತ್ತೀರಾ ಸಬ್ಕಾ ಬೇಡಾ ಡೂಬಾ ಹುವಾ ಹೇ ಎಲ್ಲರ ನೌಕೆ ಮುಳುಗಿ ಬಿಟ್ಟಿದೆ ಬಾಕಿ ಸೋನೆ ಕಿ ಲಂಕಾ ಕೋಯಿ ಹೈ ನಹಿ ಇನ್ನು ಚಿನ್ನದ ಲಂಕೆ ಅಂತೂ ಇಲ್ಲ ಐಸೆ ನಹಿ ಕಿ ಸೋನಾ ದ್ವಾರಿಕಾ ನೀಚೆ ಚಲಿ ಗಯಿ ಹೇ ವಾ ನಿಕಲ್ ಆಯೇಗಿ ಚಿನ್ನದ ದ್ವಾರಿಕೆ ಕೆಳಗಡೆ ಹೋಗಿದೆ ಅದು ಪುನಃ ಭೂಮಿಯಿಂದ ಮೇಲೆ ಬರುತ್ತದೆ ಎಂದು ತಿಳಿದುಕೊಳ್ಳಬೇಡಿ ನಹಿ ದ್ವಾರಿಕಾ ಮೇ ಬಿ ಇನ್ಕಾ ರಾಜ್ಯತ ಪರಂತು ಸತ್ಯುಗ್ಮೇತ ದ್ವಾರಿಕೆಯಲ್ಲಿ ರಾಧಾಕೃಷ್ಣರ ರಾಜ್ಯ ಇತ್ತು ಆದರೆ ಸತ್ಯುಗದಲ್ಲಿ ದೇವತೆಗಳು ದ್ವಾರಿಕೆಯಲ್ಲಿ ರಾಜ್ಯವನ್ನು ಆಳುತ್ತಿದ್ದರು ಸತ್ಯುಗಿ ರಾಜಾಂಕಿ ಡ್ರೆಸ್ ಹಿ ಅಲಗ್ ಹೋತಿ ಹೇ ತ್ರೇತಾಕಿ ಅಲಗ್ ಸತ್ಯುಗದ ರಾಜರ ಡ್ರೆಸ್ಸೇ ಬೇರೆ ಆಗಿರುತ್ತದೆ ತ್ರೇತಾಯುಗದ ದೇವತೆಗಳ ಡ್ರೆಸ್ಸೇ ಬೇರೆ ಆಗಿರುತ್ತದೆ ಭಿನ್ನ ಭಿನ್ನ ಡ್ರೆಸ್ ಭಿನ್ನ ಭಿನ್ನ ರಸಂ ರಿವಾಜ್ ಹೋತಿ ಹೇ ಭಿನ್ನ ಭಿನ್ನ ಡ್ರೆಸ್ ಅನ್ನು ದೇವತೆಗಳು ಧಾರಣೆ ಮಾಡಿಕೊಳ್ಳುತ್ತಾರೆ ಭಿನ್ನ ಭಿನ್ನ ರೀತಿ ಪದ್ಧತಿ ದೇವತೆಗಳ ಜೀವನದಲ್ಲಿ ಇರುತ್ತದೆ ಹರಿಯೇಕ್ ರಾಜಾಕಿ ರಸಂ ರಿವಾಜ್ ಅಪ್ನಿ ಅಪ್ನಿ ಸತ್ಯುಕ್ಕ
नाम तो लेते ही दिल खुश हो जाती है। प्रतियोब्ब राजर रीति पद्धति बेरे बेरे आगिरुत्तदे। सत्युगद हेसरन्नु हेळिद तक्षण मनस्सिगे खुशी आगुत्तदे। कहते ही है स्वर्ग पैराडाइज, परंतु मनुष्य कुछ भी जानते नहीं। स्वर्ग वैकुंठ एंदु हेळुत्तारे, आदरे स्वर्गद बग्गे मनुष्यरिगे स्वल्प कूड गोत्तिल्ल। मुख्य तो है या दिलवाड़ा मंदिर, मुख्य मातु अंदरे दिलवाड़ा मंदिरद मातागिदे। हुबहु तुमारा यादगार है, दिलवाड़ा मंदिरदल्ली निम्म यथार्थवाद नेनपार्थ इदे। मॉडल्स तो हमेशा छोटा बनाते है ना, मॉडल्स अन्नु सदा सण्ण रूपदल्ली निर्माण माडुत्तारे ताने। या बिल्कुल एक्युरेट मॉडल है, दिलवाड़ा मंदिर निम्म सरियाद मॉडल आगिदे। शुबाबा भी है, आदिदेव भी है, ऊपर में वैकुंठ भी दिखाया है। दिलवाड़ा मंदिरदल्ली शिवतंदे कूड़ा इद्दारे, आदिदेव कूड़ा इद्दारे, मेले वैकुंठवन्नु तोरिसलागिदे। शुबाबा होगा तो जरूर रथ भी होगा। शिवतंदे इद्दारे अंद मेले अवश्यवागि शिवतंदे रथ कूड़ा इरुत्तदे। आदिदेव बैठा है, यहाँ भी किसी को पता नहीं आदिदेव कुळितिद्दारे अन्नुव मातु कूड़ा यारिगू गोत्तिल्ल। या शुबाबा का रथ है, इदु शिवतंदे रथ आगिदे। महावीर ही राजाई प्राप्त करते हैं, महावीररे राज्यवन्नु पड़ेदुकोळ्ळुत्तारे। आत्मा में ताकत कैसी आती है, यहाँ भी तुम अभी समझते हो। आत्मदल्लि हेगे शक्ति बरुत्तदे अन्नुवुदु ಈಗ ನಿಮಗೆ ಗೊತ್ತಿದೆ. ಗಡಿ ಗಡಿ ಅಪ್ನೇಕೋ ಆತ್ಮ ಸಂಜು, ಗಳಿಗೆ ಗಳಿಗೆಗೂ ಸ್ವಯಂನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಹಂ ಆತ್ಮ ಸತೋ ಪ್ರಧಾಂತಿ ತೋ ಪವಿತ್ರತಿ, ಆತ್ಮನಾದ ನಾನು ಸತೋ ಪ್ರಧಾನ ಇದ್ದಾಗ ಪವಿತ್ರ ಆತ್ಮ ಆಗಿದ್ದೆ. ಶಾಂತಿಧಾಮ ಸುಖಧಾಮೆ ಜರೂರ್ ಪವಿತ್ರ ಹಿ ರಹೆಂಗೆ. ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಅವಶ್ಯವಾಗಿ ನಾವು ಪವಿತ್ರ ಆತ್ಮರಾಗಿರುತ್ತೇವೆ. ಅಬ್ ಬುದ್ಧಿ ಮೇ ಆತಾ ಹೇ, ಕಿತ್ನಿ ಸಹಜ್ ಬಾತ್ ಹೇ. ಈಗ ಬುದ್ಧಿಯಲ್ಲಿ ವಿಚಾರ ಇದೆ, ಇದೆಲ್ಲ ಎಷ್ಟು ಸಹಜವಾದ ಮಾತಾಗಿದೆ. ಭಾರತ್ ಸತ್ಯುಗ್ ಮೇ ಪವಿತ್ರತ, ಭಾರತ ಸತ್ಯುಗದಲ್ಲಿ ಪವಿತ್ರ ದೇಶ ಆಗಿತ್ತು. ವಹಾ ಅಪವಿತ್ರ ಆತ್ಮ ರಹನಾಸಕ್ಕೆ, ಸತ್ಯುಗದಲ್ಲಿ ಅಪವಿತ್ರ ಆತ್ಮರು ನಿವಾಸವನ್ನು ಮಾಡಲು ಸಾಧ್ಯ ಇಲ್ಲ. ಇತ್ನಿ ಸ ಪತಿತ್ ಆತ್ಮಾಯ್ ಊಪರ್ ಕೇಸಿ ಜಾಯಗಿ, ಇಷ್ಟೆಲ್ಲಾ ಪತಿತ ಆತ್ಮರು ಮೇಲೆ ಹೋಗಲು ಹೇಗೆ ಸಾಧ್ಯ? ಜರೂರ್ ಪವಿತ್ರ ಬನ್ಕರ್ ಹಿ ಜಾಯಗಿ, ಅವಶ್ಯವಾಗಿ ಪವಿತ್ರರಾಗಿ ವಾಪಸ್ ಹೋಗುತ್ತಾರೆ. ಆಗ ಲಗ್ತಿ ಹೇ ಫಿರ್ ಸಭಿ ಆತ್ಮಾಯೇ ಚಲಿ ಜಾಯಗಿ, ಬೆಂಕಿ ಹತ್ತುತ್ತದೆ ಆಗ ಎಲ್ಲಾ ಆತ್ಮರು ವಾಪಸ್ ಹೋಗುತ್ತಾರೆ. ಬಾಕಿ ಶರೀರ ರಹ ಜಾತೆ ಹೇ, ಇನ್ನು ಶರೀರ ಉಳಿದುಕೊಳ್ಳುತ್ತದೆ. ಯಾ ಸಬ್ ನಿಶಾನಿಯಾ ಭಿ ಹೇ, ಹೋಲಿಕಾ ಕಾ ಭಿ ಅರ್ಥ ಕೋಯಿ ಸಮಷ್ಟೇ ತೋಡೆಯೇ ಹೇ, ಇದೆಲ್ಲ ಸಂಕೇತ ಆಗಿದೆ. ಹೋಲಿಕಾದ ಅರ್ಥವನ್ನು ಕೂಡ ಯಾರೂ ತಿಳಿದುಕೊಂಡಿಲ್ಲ. ಹೋಲಿಯಲ್ಲಿ ಸುಡುತ್ತಾರೆ, ಆ ಶಬ್ದದ ಅರ್ಥವನ್ನು ಯಾರು ತಿಳಿದುಕೊಂಡಿಲ್ಲ. ಸಾರಿ ದುನಿಯಾ ಇಸ್ಮೇ ಸ್ವಾ ಹೋನಿ ಹೇ, ಯಾ ಜ್ಞಾನ ಯಜ್ಞ ಹೇ, ಇದು ಜ್ಞಾನ ಯಜ್ಞ ಆಗಿದೆ. ಈ ಯಜ್ಞದಲ್ಲಿ ಇಡೀ ಜಗತ್ತೇ ಸ್ವಾಹ ಆಗುತ್ತದೆ. ಜ್ಞಾನ ಅಕ್ಷರ್ ನಿಕಾಲ್, ಬಾಕಿ ರುದ್ರ ಯಜ್ಞ ಕಹದೇತೆ ಹೇ. ಜ್ಞಾನ ಅನ್ನುವ ಅಕ್ಷರವನ್ನು ತೆಗೆದು ಹಾಕಿ ಕೇವಲ ರುದ್ರ ಯಜ್ಞ ಎಂದು ಹೇಳುತ್ತಾರೆ. ವಾಸ್ತವಮೇ ಯಾ ಹೇ ರುದ್ರ ಜ್ಞಾನ ಯಜ್ಞ, ವಾಸ್ತವದಲ್ಲಿ ಇದು ರುದ್ರ ಜ್ಞಾನ ಯಜ್ಞ ಆಗಿದೆ. ತುಮ್ ಬ್ರಾಹ್ಮಣೋ ದ್ವಾರಾ ಹಿ ರಚಾ ಜಾತಾ ಹೇ, ಈ ಯಜ್ಞವನ್ನು ಪರಮಾತ್ಮ ತಂದೆ ಬ್ರಾಹ್ಮಣರ ಮೂಲಕ ರಚಿಸುತ್ತಾರೆ. ಸಚ್ಚೆ ಸಚ್ಚೆ ಬ್ರಾಹ್ಮಣ್ ತುಮ್ಹು, ನೀವೇ ಸತ್ಯ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ಪ್ರಜಾಪಿತ ಬ್ರಹ್ಮ ಕೀತು ಸಬ್ ಔಲಾದ್ ಹೇನ, ಪ್ರಜಾಪಿತ ಬ್ರಹ್ಮನಿಗೆ ಎಲ್ಲರೂ ಮಕ್ಕಳಾಗಿದ್ದೀರಾ ತಾನೆ. ಬ್ರಹ್ಮ ದ್ವಾರಾ ಹಿ ಮನುಷ್ಯ ಸೃಷ್ಟಿ ರಚಿ ಜಾತಿ ಹೇ, ಬ್ರಹ್ಮನ ಮೂಲಕ ಮನುಷ್ಯ ಸೃಷ್ಟಿಯನ್ನು ರಚನೆ ಮಾಡಲಾಗುತ್ತದೆ. ಬ್ರಹ್ಮ ಕೋಹಿ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಕಹ ಜಾತಾ ಹೇ, ಇನ್ಕಾ ಸಿಜರಾ ಹೋತಾ ಹೇನ, ಬ್ರಹ್ಮನಿಗೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಕರೆಯಲಾಗುತ್ತದೆ. ಬ್ರಹ್ಮನ ವಂಶಾವಳಿಗಳು ನೀವಾಗಿದ್ದೀರಾ. ಜೈಸೆ ಅಲಗ್ ಅಲಗ್ ಬಿರಾದರಿಕ ಸಿಜರಾ ರಕ್ತೆ ಹೇ, ಹೇಗೆ ಬೇರೆ ಬೇರೆ ವಂಶದವರ ವಂಶಾವಳಿಯನ್ನು ತೋರಿಸುತ್ತಾರೆ. ತುಮಾರಿ ಬುದ್ಧಿ ಮೇ ಹೇ ಕಿ ಮೂಲ ವತನ್ ಮೇ ಹೇ, ಆತ್ಮಾವಂ ಕಾ ಸಿಜರಾ ಕಾಯ್ದೆ ಮುಜೀಬ್, ನಿಮಗೆ ಗೊತ್ತಿದೆ ಮೂಲ ವತನದಲ್ಲಿ ಆತ್ಮರ ವೃಕ್ಷ ನಿಯಮಕ್ಕನುಸಾರವಾಗಿ ಇದೆ. ಶುಬಾಬಾ ಫಿರ್ ಬ್ರಹ್ಮ ವಿಷ್ಣು ಶಂಕರ್ ಫಿರ್ ಲಕ್ಷ್ಮೀ ನಾರಾಯಣ್, ಆದಿ ಸೆ ಸಬ್ ಹೇ ಮನುಷ್ಯಕ್ಕೆ ಸಿಜರೆ ಮೇ. ಶಿವತಂದೆ ಇದ್ದಾರೆ, ನಂತರ ಬ್ರಹ್ಮ ವಿಷ್ಣು ಶಂಕರ ಇದ್ದಾರೆ, ನಂತರ ಲಕ್ಷ್ಮೀ ನಾರಾಯಣ ಮುಂತಾದ ಎಲ್ಲಾ ಮನುಷ್ಯಾತ್ಮರು ಈ ವೃಕ್ಷದಲ್ಲಿ ಇದ್ದಾರೆ. ಇದು ಕಾಯ್ದೆಗನುಸಾರವಾದಂತಹ ವೃಕ್ಷ ಆಗಿದೆ. ಆತ್ಮರ ವೃಕ್ಷ ಕಾಯ್ದೆಗನುಸಾರವಾದಂತಹ ವೃಕ್ಷ ಆಗಿದೆ. ಅಚ್ಚ ಒಳ್ಳೆಯದು. ಮೀಟೆ ಮೀಟೆ ಸಿಕ್ಕಿಲದೆ ಬಚ್ಚೋಂ ಪ್ರತಿ ಮಾತ್ ಪಿತಾ ಬಾಪ್ ದಾದಾ ಕಾ ಯಾತ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. ರುಹಾನಿ ಬಾಪ್ ಕಿ ರುಹಾನಿ ಬಚ್ಚೋಂ ಕೋ ನಮಸ್ತೆ, ಹಮ್ ರುಹಾನಿ ಬಚ್ಚೋಂ ಕಿ ರುಹಾನಿ ಬಾಪ್ ದಾದಾ ಕೋ ಯಾತ್ ಪ್ಯಾರ್ ಔರ್ ಗುಡ್ ಮಾರ್ನಿಂಗ್. ನಮಸ್ತೆ ನಮಸ್ತೆ ನಮಸ್ತೆ. ಧಾರಣಾ ಕೆಲಿಯೇ ಮುಖ್ಯ ಸಾರ್, ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ರುಹಾನಿ ಸಾಲ್ವೇಶನ್ ಆರ್ಮಿ ಬಂದ್ ಸ್ವಯಂ ಕೋ ಔರ್ ಸರ್ವಕ್ಕೂ ಸಹಿ ರಾಸ್ತಾ ಬತಾನಾ ಹೇ. ಆತ್ಮಿಕ ರಕ್ಷಣಾ ದಳದ ಯೋಧರಾಗಿ
ಸ್ವಯಂಗೆ ಮತ್ತು ಸರ್ವರಿಗೂ ಸರಿಯಾದ ಮಾರ್ಗವನ್ನು ತೋರಿಸಬೇಕು. ಸಾರಿ ದುನಿಯಾಕೋ ವಿಷಯ ಸಾಗರ್ ಸಾಲ್ವೇಶ್ ಕರ್ನೆ ಕೆಲಿ ಬಾಪ್ ಕಾ ಪೂರಾ ಪೂರಾ ಮದದ್ಗಾರ್ ಬನ್ನಾ ಹೇ. ಇಡೀ ಜಗತ್ತನ್ನು ವಿಷದ ಸಾಗರದಿಂದ ರಕ್ಷಣೆ ಮಾಡಲು ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗಿಗಳಾಗಬೇಕು. ಸೆಕೆಂಡ್ ಪಾಯಿಂಟ್, ಜ್ಞಾನ ಯೋಗ ಸೆ ಪವಿತ್ರ ಬನ್ ಆತ್ಮಾ ಕಾ ಶೃಂಗಾರ್ ಕರ್ನಾ ಹಿ ಶರೀರ್ ಕಾ ನಹಿ. ಜ್ಞಾನ ಮತ್ತು ಯೋಗದಿಂದ ಪವಿತ್ರರಾಗಿ ಆತ್ಮದ ಶೃಂಗಾರವನ್ನು ಮಾಡಬೇಕು, ಶರೀರದ ಶೃಂಗಾರವನ್ನಲ್ಲ. ಆತ್ಮಕ್ಕೆ ಪವಿತ್ರ ಬನ್ನೇ ಶರೀರ ಕಾ ಶೃಂಗಾರ ಸ್ವತಃ ಹೋ ಜಾಯೇಗ. ಆತ್ಮ ಪವಿತ್ರ ಆದಾಗ ಸ್ವತಃ ಶರೀರದ ಶೃಂಗಾರ ಆಗುತ್ತದೆ. ವರದಾನ್ ಮನ್ ಬುದ್ಧಿಕು ಮನ್ಮತ್ ಸೆ ಫ್ರೀಕ ಸೂಕ್ಷ್ಮ ವತನ್ ಕಾ ಅನುಭವ ಕರ್ನೆ ವಾಲೆ ಡಬ್ಬಲ್ ಲೈಟ್ ಭವ. ಇಂದಿನ ವರದಾನ ಆಗಿದೆ ಮನಸ್ಸು ಬುದ್ಧಿಯನ್ನು ಮನ್ಮತದಿಂದ ಫ್ರೀಯಾಗಿ ಇಟ್ಟುಕೊಂಡು ಸೂಕ್ಷ್ಮ ವತನದ ಅನುಭವವನ್ನು ಮಾಡುವಂತಹ ಡಬ್ಬಲ್ ಲೈಟ್ ಆಗಿ ಸಿರ್ಫ್ ಸಂಕಲ್ಪ ಶಕ್ತಿ ಅರ್ಥಾತ್ ಮನ್ ಅವ್ರ ಬುದ್ಧಿಕು ಸದಾ ಮನ್ಮತ್ ಸೆ ಖಾಲಿ ರಕ್ಕು. ಕೇವಲ ಸಂಕಲ್ಪ ಶಕ್ತಿ ಅಂದರೆ ಮನಸ್ಸು ಮತ್ತು ಬುದ್ಧಿಯನ್ನು ಮನ್ಮತದಿಂದ ಖಾಲಿ ಇಟ್ಟುಕೊಳ್ಳಿ. ತೋ ಯಹ ರಹತೆ ಬಿ ವತನ್ ಕಿ ಸಬಿ ಸೀನ್ ಸೀನ್ರಿಯಾ ಐಸೆ ಸ್ಪಷ್ಟ ಅನುಭವ ಕರೆಂಗೆ ಜೈಸೆ ದುನಿಯಾ ಕಿ ಕೋಯಿ ಬಿ ಸೀನ್ ಸ್ಪಷ್ಟ ದಿಕಾಯಿ ದೇತಿ ಹೇ. ಆಗ ಇದೇ ಜಗತ್ತಿನಲ್ಲಿ ನೀವು ಇದ್ದರೂ ಕೂಡ ವತನದ ಎಲ್ಲಾ ದೃಶ್ಯವನ್ನು ಈ ರೀತಿ ಸ್ಪಷ್ಟವಾಗಿ ಅನುಭವ ಮಾಡುತ್ತೀರಾ. ಹೇಗೆ ಈ ಜಗತ್ತಿನ ದೃಶ್ಯ ನಮಗೆ ಸ್ಪಷ್ಟವಾಗಿ ಕಾಣಿಸುತ್ತದೆಯೋ ಹಾಗೆ ವತನದ ದೃಶ್ಯ ಸ್ಪಷ್ಟವಾಗಿ ಅನುಭವ ಆಗುತ್ತದೆ. ಇಸ್ ಅನುಭೂತಿ ಕೆಲಿ ಕೋಯಿ ಬಿ ಬೋಜ್ ಅಪ್ನೆ ಊಪರ್ ನಹಿ ರಕ್ಕೋ ಸಬ್ ಬೋಜ್ ಬಾಪ್ ಕೋ ದೇಕರ್ ಡಬ್ಬಲ್ ಲೈಟ್ ಬನೋ. ಈ ಅನುಭವವನ್ನು ಮಾಡುವುದಕ್ಕೋಸ್ಕರ ಯಾವ ಹೊರೆಯನ್ನು ನಿಮ್ಮ ತಲೆಯ ಮೇಲೆ ಇಟ್ಟುಕೊಳ್ಳಬೇಡಿ. ಎಲ್ಲಾ ಹೊರೆಯನ್ನು ತಂದೆಗೆ ಕೊಟ್ಟು ಡಬ್ಬಲ್ ಹಗುರರಾಗಿರಿ. ಮನ್ ಬುದ್ಧಿ ಸೆ ಸದಾ ಶುದ್ಧ ಸಂಕಲ್ಪ ಕಾ ಭೋಜನ್ ಕರು. ಮನಸ್ಸು ಬುದ್ಧಿಯಿಂದ ಸದಾ ಶುದ್ಧ ಸಂಕಲ್ಪದ ಭೋಜನವನ್ನೇ ಸ್ವೀಕಾರ ಮಾಡಿ. ಕಬಿ ಬಿ ವ್ಯರ್ಥ ಸಂಕಲ್ಪ ಮಾ ವಿಕಲ್ಪ ಕಾ ಅಶುದ್ಧ ಭೋಜನ್ ನಾಕರು ಎಂದೂ ಕೂಡ ವ್ಯರ್ಥ ಸಂಕಲ್ಪ ಅಥವಾ ವಿಕಲ್ಪದ ಅಶುದ್ಧ ಭೋಜನವನ್ನು ಸ್ವೀಕಾರ ಮಾಡಬೇಡಿ. ತೋ ಭೋಜ ಸೆ ಹಲ್ಕೆ ಹೋಕರ್ ಉಂಚಿ ಸ್ಥಿತಿ ಕಾ ಅನುಭವ ಕರ್ ಸಕೆಂಗೆ. ಆಗ ಹೊರೆಯಿಂದ ಹಗುರ ಆಗಿ ಶ್ರೇಷ್ಠ ಸ್ಥಿತಿಯ ಅನುಭವವನ್ನು ಮಾಡಬಹುದು. ಶ್ಲೋಗನ್ ವ್ಯರ್ಥಕ್ಕೂ ಇಂದಿನ ಶ್ಲೋಗನ್ ಆಗಿದೆ. ವ್ಯರ್ಥಕ್ಕೆ ಪುಲಿಸ್ಟಾಪ್ ಅನ್ನು ಇಡಿ ಮತ್ತು ಶುಭ ಭಾವನೆಯ ಸ್ಟಾಕ್ ಅನ್ನು ಫುಲ್ ಮಾಡಿಕೊಳ್ಳಿ. ಒಳ್ಳೆಯದು. ಓಂ ಶಾಂತಿ.